ಇಲ್ಲಿ ಎಡಗಾಲು ಸೆಳೆತ ಬರ್ತಾ ಇರೋದಲ್ಲ ಸರ್ ನಿಮಗೆ? ಎಡಗಾಲು ನೋಡಿ, ಇಲ್ಲಿ ಒತ್ತೋದ್ರಿಂದ ನೋವಿದೆಯಾ ನಿಮಗೆ? ಇಲ್ಲ ಸರ್, ಇಲ್ಲಿಲ್ಲ. ಇಲ್ಲಿ ನೋಡಿ, ಅಲ್ಲೂ ಇಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಇದೆ. ಇಲ್ಲಿ ಇಲ್ಲಿದೆ ಅಲ್ಲ? ಫ್ರೀ ಬಿಡಿ. ಇಲ್ಲಿ ಒತ್ತೋದ್ರಿಂದ ನೋವಿದೆಯಾ? ಜಾಸ್ತಿ ಇದೆ. ಇಲ್ಲಿ ಒತ್ತೋದ್ರಿಂದ ನೋವಿದೆಯಾ? ಇದೆ. ಇಲ್ಲಿ ಒತ್ತೋದ್ರಿಂದ ನೋವಿದೆಯಾ? ಮೀಡಿಯಂ ಇದೆ. ಈ ಕಾಲು ಸ್ವಲ್ಪ ನೇರವಾದ ಮೇಲೆ ಎತ್ತಿ. ಈಗ ಆಗಲ್ಲ, ಕೆಳಗಡೆ ಈ ಕಾಲನ್ನ ನೇರವಾದ ಮೇಲೆ ಎತ್ತಿ. ಆಗಲ್ಲ, ಅದೇ ಇದು ಸ್ವಲ್ಪ ಲೇಟಾಗಿ ಹಚ್ಬೋದು. ಓಕೆ, ಹಂಗಂತ ಮಾಡ್ಕೊಳ್ಳಿ. ಹೇಳ್ತೀನಿ, ಹಂಗಂತ ಮಾಡ್ಕೊಳ್ಳಿ. ಈಗ ಈ ಕಾಲನ್ನ ನೇರವಾಗಿ ಮೇಲೆ ಎತ್ತಿ ನೋಡೋಣ. ಎತ್ತಿ. ನೋವಾಗ್ತಿದ್ಯಾ? ಹಾಂ, ಕಾಲು ಜಾಸ್ತಿ ಕೆಳಗಡೆ. ಅದೇ ರೀತಿ ಈ ಕಾಲ ಮೇಲೆ ಎತ್ತಿ. ಹಾಂ, ಕೆಳಗಡೆ ತಗೊಂಡು ಮೊಣಕಾಲು ಮಡಚಿ. ಹಾಂ, ಕಾಲು ಕೆಳಗಡೆ ಬಿಡಿ ಸರ್. ಒಂದು ಸೈಡ್ ತಿರುಗಿ ಸರ್, ಈ ಕಡೆಗೆ. ಈ ಕಡೆ ತಿರುಗಿ. ಬಿಡಿ. ಈ ಕೈಯನ್ನು ಹಿಂದೆ ಇಡಿ. ಬಿಡಿ. ಸ್ವಲ್ಪ ನೋವು ಆಗುತ್ತೆ, ತಡ್ಕೊಳ್ಳಿ, ಏನಾಗೋದಿಲ್ಲ. ಫ್ರೀ ಬಿಡಿ. ಇಲ್ಲಿ ನಿಮ್ಮದು ಚಪ್ಪೆ ಹತ್ರ ಇರೋ ಮಾಂಸಖಂಡ ಸ್ವಲ್ಪ ಬಿಗಿ ಹಿಡಿದಿದೆ ಅಷ್ಟೇ. ಸೊಂಟದಲ್ಲಿ ಸ್ವಲ್ಪ ಗೋಡೆಗಳ ಮಧ್ಯೆ ಸ್ವಲ್ಪ ಸ್ಪೇಸ್ ಕಮ್ಮಿ ಆಗಿದೆ. ನರ ಹೊತ್ತೋದ್ರಿಂದ ಕಾಲು ಸೆಳೆತ ಬರ್ತಿರೋದು, ಬಿಟ್ಟರೆ ಬೇರೆ ಏನಿಲ್ಲ. ಫ್ರೀ ಬಿಡಿ. ಲೂಸ್ ಬಿಡಿ. ಫ್ರೀ ಬಿಡಿ. ಬೆಳಗ್ಗೆ ಅಷ್ಟು ನೋವಿಲ್ಲ. ಬೆಳಗ್ಗೆ ಎಷ್ಟು ಮಾಡಿದ್ರೆ ತುಂಬ ನೋವು ಬರ್ತಿತ್ತು. ಈಗ ಕಾಲನ್ನ ಕೆಳಗಡೆ ಬಿಡಿ. ಲೂಸ್ ಬಿಡಿ. ಉಸಿರುವರೆಗೆ ಹಾಕಿ. ಬಾಸ್. ಈಗ ಆ ಕಡೆ ಬೇಕಾಗ್ತೀರಿ. ಈಗ L4 ಮಧ್ಯದಲ್ಲಿರೋ ಸ್ವಲ್ಪ ಡಿಸ್ಟೆನ್ಸ್ ಸ್ವಲ್ಪ ಕಮ್ಮಿ ಆಗಿದೆ ನಿಮ್ಮದು. ಬಿಡಿ ಬಿಡಿ. ಈಗ ಈ ಕಾಲನ್ನ ಸ್ವಲ್ಪ ಲೂಸ್ ಬಿಡಿ. ಈ ಕೈಯನ್ನ ತಲೆ ಕೆಳಗಡೆ ಇಡಿ ನೀವು. ಹಾಂ, ಸಾಕು. ಅಷ್ಟಿದ್ರೆ ಸಾಕು. ಲೂಸ್ ಬಿಡಿ. ಹಾಂ, ಈಗ ಈ ಕಾಲನ್ನ ಕೆಳಗಡೆ ಇಡಿ. ಈ ಕೈ ಹಿಂದೆ ಲೂಸ್. ಉಸಿರೊಳಗೆ ಹಾಕಿ. ಬಾಸ್, ಹಂಗಾತ ಮಾಡ್ಕೊಳ್ಳಿ. ಸ್ಟ್ರೈಟ್ ಸೀದಾ. ಹಾಂ, ನಿಧಾನ ಮಾಡಿಸಿ. ಫ್ರೀ ಬಿಡಿ. ಈಗ ಈ ಕಾಲನ್ನ ಚಾಚಿ ಹೇಳಿ. ಫ್ರೀ ಬಿಡಿ. ಈ ಕಾಲು ಚಾಚಿ ಕೆಳಗಡೆ ಬಿಡಿ. ಈ ಕಾಲು ನಿಧಾನವಾಗಿ ಮೇಲೆ ಎತ್ತಿ. ಎಡಗಾಲ ಮೇಲೆ ಎತ್ತಿ. ನೋವಿರೋ ಕಾಲ ಎತ್ತಿ. ಎತ್ತಿ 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 ಬೇಕು. ಸಾಕು. ಕಾಲು ಬರ್ತೀರಿ ನೋಡಿ. ಲೂಸ್ ಬಿಡಿ. ಫ್ರೀ. ಉಲ್ಟಾ ಮಾಡ್ಕೊಳ್ಳಿ ಸರ್. ನಿಮ್ಗೆ ಏನು ಎಕ್ಸಸೈಸ್ ಹೇಳ್ಕೊಟ್ಟಿದ್ದೀರಲ್ಲ, ರೆಗ್ಯುಲರ್ ಆಗಿ ಫಾಲೋ ಮಾಡಲೇಬೇಕು ಕಂಪಲ್ಸರಿ.
ಎಕ್ಸರ್ಸೈಸ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಆರಾಮಾಗಿಲ್ಲ ನೋಡಿ. ನಾನೇನು ಕೊಡ್ತೀನಿ, ಸ್ವಲ್ಪ ಸ್ಟಿಫ್ನೆಸ್ ಕಮ್ಮಿ ಮಾಡ್ಬೋದು ಅಷ್ಟೇ. ಬಟ್ ಈಗ ತಲೆ ಇದೆ, ನಿಧಾನ ಮೇಲೆ ಎತ್ತಿ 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 ಕೆಳಗಡೆ ತಗೊಂಡು ಫ್ರೀ ಬಿಡಿ. ತಲೆ ಇದೆ ಮೇಲೆ ಎತ್ತಿ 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 ಕೆಳಗಡೆ ತಗೊಂಡು ಬಸ್ ಹೋಗಿ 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 ಕಾಲು ಕೆಳಗಡೆ ಅದು ಕೂಡ ಫ್ರೀ ಬಿಡಿ. ಸ್ವಲ್ಪ ಕರೆಕ್ಟ್ ಫ್ರೀ ಬಿಡಿ ಸರ್. ಟೇಬಲ್ ಇಟ್ಕೊಳ್ಳಿ. ಹಾಂ ಸಾಕು ಬಿಟ್ಟು. ಏನು ಮೆಡಿಸಿನ್ ಕೊಟ್ಟಿದ್ದಾರಲ್ಲ ರೆಗ್ಯುಲರ್ ಆಗಿ ತಗೊಳ್ಳಿ. ಅದನ್ನು ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ಕಂಪಲ್ಸರಿ ಎಕ್ಸರ್ಸೈಸ್ ಮಾಡಲೇಬೇಕು, ಆಯ್ತಾ? ಆಮೇಲೆ ಮಲಗೋದು ಹೆಂಗೆ ಮಲಗ್ತೀರ ನೀವು, ಹಂಗಾತನ ಉಲ್ಟಾನ? ಹಾಂ, ಯಾವಾಗ ಮಲ್ಕೊಂಡ್ರು ಒಂದು ಸೈಡ್ ತಿರುಗಿಬಿಟ್ಟೆ ಮಲ್ಕೊಂಡು, ಹಂಗಾತ ಮಲ್ಕೊಳ್ಳಿ. ಒಂದು ಸೈಡ್ ತಿರುಗಿ ಹೇಳ್ತೀನಿ. ಹಾಂ, ಯಾವಾಗ ಮಲ್ಗ್ತೀರಲ್ಲ ಇದೇ ಟೈಪ್ ಮಲ್ಕೋಬೇಕು ನೀವು. ಒಂದು ಮಲ್ಕೊಂಡಾಗ 3 ಪೋಸ್ಟರ್ ಇದೆ, 2 ಮೊಣಕಾಲ ಮಡಿಸ್ಬಿಟ್ಟು ಮಲ್ಕೋಬೋದು, ಆಯ್ತಾ? ಇದಾಗಲಿಲ್ಲ ಅಂತ ಹೇಳಿದ್ರೆ 2 ಮೊಣಕಾಲ ಮಧ್ಯದಲ್ಲಿ ಒಂದು ಬೆಡ್ ಶೀಟ್ ಇಲ್ಲ ತಿನ್ಬಿಡಿ, ಆಯ್ತಾ? ಇದು ಆಗಲಿಲ್ಲ ಅಂತ ಹೇಳಿದ್ರೆ ಈ ಥರ ಮಲ್ಕೋಬೋದು. ಕೈ ಕೆಳಗಡೆ ಇರಬೇಕು. ಆಮೇಲೆ ನಿಮ್ಮ ಕತ್ತು ಕೆಳಗಡೆ ನಿಮ್ಮ ಭುಜದ ಲೆವೆಲ್ಗಿರೋಷ್ಟು ದಿಂಬೇಕು. ಇಷ್ಟು ನೀವು ಫಾಲೋ ಮಾಡಿದ್ರೆ ಸಾಕು, ಆಯ್ತಾ? ಒಂದ್ಸಲ ನೋಡೋದು ನೋಡಿ. ಈಗ ಅವರಿಗೆ ಕಮ್ಮಿ ಇದೆ, ಕೂತ್ಕೊಂಡಿದ್ದಾರೆ ಮನುಷ್ಯ. ನಿಧಾನ